ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಬರ್ಡ್ಸ್ ಅಂದರೆ ಕನ್ನಡದಲ್ಲಿ ಅಂತೀವಿ ನಾವು ಅಂದ್ರಿಗಿನ ಹಕ್ಕಿಗಳು, ಪಕ್ಷಿಗಳು ಅಂತ ಕರಿತೀವಿ. ರೈಟ್. ಹಾಗಾದ್ರೆ ಇಲ್ಲಿ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಪಕ್ಷಿಗಳ ಹೆಸರುಗಳಲ್ಲಿ ನಾನು ಬರೆದೇನೆ. ರೈಟ್. ಇಲ್ಲಿ ಈ ಒಂದು ಪಟ್ಟಿಯಲ್ಲಿ ಬರ್ಡ್ಸ್ ನೇಮ್ಸ್ ಇಂಗ್ಲೀಷ್ನಲ್ಲಿ ಏನಂತಾರೆ ಅಂತಕ್ಕಂಥ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಉಚ್ಚಾರಣೆ ಕನ್ನಡದಲ್ಲಿ ಅಂದ್ರಿಗಿನ ಈ ಒಂದು ಬರ್ಡ್ಸ್ ನೇಮ್ಸ್ ಇದೆ ಇಲ್ಲಿ ಇಂಗ್ಲೀಷ್ನಲ್ಲಿ ಏನಂತಾರೆ ಅಂತಕ್ಕಂಥ ಕನ್ನಡದಲ್ಲಿ ನಾನು ಬರೀತೇನೆ. ನಿಮಗೆ ಅನುಕೂಲ ಆಗುತ್ತೆ, ಈಸಿ ಆಗುತ್ತೆ ಕಲಿಲಿಕ್ಕೆ. ಓಕೆ, ರೈಟ್. ಹಾಗಾದ್ರೆ ಈ ಒಂದು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ನೀಡಿ. ಓಕೆ. ಗೀಜಗನ ಹಕ್ಕಿನ ನಾವು ಏನಂತೀವಿ ಇಂಗ್ಲೀಷ್ನಲ್ಲಿ ಅಂದ್ರಿಗಿನ ಬುಲ್ಬುಲ್ ಅಂತ ಕರಿತೇವೆ. ಏನಂತ ಕರಿತೀವಿ? ಬುಲ್ಬುಲ್. ಅದನ್ನೇ ನಾನು ಇಲ್ಲಿ ಕನ್ನಡದಲ್ಲಿ ಬರಿತಾ ಇದ್ದೇನೆ ನೋಡಿ, ಬುಲ್ಬುಲ್ ಅಂತಕ್ಕಂಥದ್ದು. ರೈಟ್. ಬಾವಲಿ ಏನಂತ ಕರಿತೀವಿ ಅಂತಂದ್ರೆ ಬಾವಲಿಗೆ ಬ್ಯಾಟ್ ಅಂತ ಕರಿತೇವೆ. ಇಂಗ್ಲೀಷ್ನಲ್ಲಿ ಬ್ಯಾಟ್ ಅಂತ ಕರಿತೇವೆ. ಇದನ್ನಿಲ್ಲಿ ಕನ್ನಡದಲ್ಲಿ ಬ್ಯಾಟ್ ಅಂತಕ್ಕಂಥದ್ದು ಇಲ್ಲಿ ಬರಿತಾ ಇದ್ದೀನಿ. ಓಕೆ, ರೈಟ್. ಆನಂತರ ಕೋಗಿಲೆಗೆ ನಾವು ಏನಂತೀವಿ ಇಂಗ್ಲೀಷ್ನಲ್ಲಿ ಅಂತಾರಿನ ಕುಕ್ಕು ಅಂತ ಕರಿತೀವಿ. ಕುಕ್ಕು. ಅದೇ ಇಲ್ಲಿ ಕನ್ನಡದಲ್ಲಿ ನಾನು ಇಲ್ಲಿ ಬರಿತಾ ಇದ್ದೀನಿ ಕುಕ್ಕು ಅಂತಕ್ಕಂಥದ್ದು. ಓಕೆ, ರೈಟ್. ಆನಂತರದಲ್ಲಿ ಕಾಗೆ ನಾವು ಇಂಗ್ಲೀಷ್ನಲ್ಲಿ ಏನಂತೇವೆ ಅಂದ್ರೆ ಕ್ರೋ ಅಂತ ಕರಿತೇವೆ. CROW ಕ್ರೋ ಅಂತ ಕರಿತೇವೆ. ಕನ್ನಡದಲ್ಲಿ ಕ್ರೋ ಅಂತ ಕನ್ನಡದಲ್ಲಿ ಬರಿತಾ ಇದ್ದೀನಿ. ಓಕೆ, ರೈಟ್. ಹುಂಜಿಗೆ ನಾವೇನಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಅಂದ್ರೆ ಕಾಕ್. ಇಂಗ್ಲೀಷ್ನಲ್ಲಿ ಅಂತ ಕರಿತೇವೆ ಕಾಕ್ ಅಂತ ಕರಿತೇವೆ. ರೈಟ್. ಅದನ್ನೇ ಇಲ್ಲಿ ಕನ್ನಡದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಕಾಕ್. ಓಕೆ. ಆನಂತರ ಕೋಳಿ ಮರಿಗೆ ಏನಂತ ಕರಿತೀವಿ ನಾವು ಅಂದ್ರಿಗಿನ ಚಿಕನ್. CHICKEN ಚಿಕನ್. ಅದನ್ನೇ ಇಲ್ಲಿ ಕನ್ನಡದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಚಿಕನ್. ಓಕೆ. ಕೊಕ್ಕರೆಗೆ ಏನಂತ ಕರಿತೀವಿ ನಾವು ಇಂಗ್ಲೀಷ್ನಲ್ಲಿ? ಕೊಕ್ಕರೆಗೆ ಅಂದ್ರಿಗಿನ ಕ್ರೇನ್ ಅಂತ ಕರಿತೇವೆ. ಕ್ರೇನ್. CRANE ಕ್ರೇನ್. ಕನ್ನಡದಲ್ಲಿ ಕ್ರೇನ್ ಇಲ್ಲಿ ತೋರಿಸ್ತಾ ಇದ್ದೀನಿ, ಕ್ರೇನ್ ಅಂತಕ್ಕಂಥದ್ದು. ಬಾತುಕೋಳಿಗೆ ಏನಂತ ಕರಿತೀವಿ ನಾವು ಇಂಗ್ಲೀಷ್ನಲ್ಲಿ ಅಂದ್ರೆ ಡಕ್. ಬಾತುಕೋಳಿಗೆ ನಾವು ಡಕ್ ಅಂತ ಕರಿತೇವೆ. DUCK ಡಕ್. DUCK ಡಕ್. ಅದನ್ನೇ ಇಲ್ಲಿ ಕನ್ನಡದಲ್ಲಿ ಬರ್ತಾ ಇದ್ದೀನಿ, ಡಕ್ ಅಂತಕ್ಕಂಥದ್ದು. ಓಕೆ. ಅದನ್ನೇ ಇಲ್ಲಿ ಗಂಡು ಬಾತುಕೋಳಿಗೆ ಅಂತ ಕರಿತೀವಿ. ಬಾತುಕೋಳಿಗಾದ್ರಿನ ಡಕ್. ಗಂಡು ಬಾತುಕೋಳಿ ಇದ್ರಿಗಿನ ಡ್ರೇಕ್. DRAKE ಡ್ರೇಕ್. ಇಲ್ಲಿ ಕನ್ನಡದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಡ್ರೇಕ್ ಅಂತೇಳಿ. ಓಕೆ. ಮರಿ ಬಾತುಕೋಳಿ. ಓಕೆನಾ? ಮರಿ ಬಾತುಕೋಳಿ, ಸಣ್ಣ ಬಾತುಕೋಳಿ ಇದ್ದೀರಿ ಅಂತ ನಾವು ಅದಕ್ಕೆ ಅಂದ್ರಿನ ಡಕ್ಲಿಂಗ್. DUCKLING ಡಕ್ಲಿಂಗ್. ಅದನ್ನ ಇಲ್ಲಿ ಕನ್ನಡದಲ್ಲಿ ಬರ್ತಾ ಇದ್ದೀನಿ, ಡಕ್ಲಿಂಗ್. ಓಕೆ. ಪಾರಿವಾಳಕ್ಕೆ ನಾವೇನಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಅಂದ್ರಿನ ಡವ್ ಅಂತ ಕರಿತೇವೆ. DOVE. ಅದನ್ನಲ್ಲಿ ಕನ್ನಡದಲ್ಲಿ ತೋರಿಸ್ತಾ ಇದ್ದೀನಿ. ಓಕೆನಾ? ಡವ್. ಹದ್ದು ನಾವೇನಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಅಂದರೆ ಈಗಲ್. EAGLE ಈಗಲ್. ಇಲ್ಲಿ ಈಗಲ್ ಅಂತಕ್ಕಂಥದ್ದು ಇದು ತೋರಿಸ್ತಾ ಇದ್ದೀನಿ ಕನ್ನಡದಲ್ಲಿ. ಗಿಡುಗ ನಾವೇನಂತ ಕರಿತೀವಿ ಅಂದ್ರೆ ಹಾಕ್ ಅಂತ ಕರಿತೇವೆ. HAWK. ಇದು ಕನ್ನಡದಲ್ಲಿ ತೋರಿಸ್ತೇನೆ, ಹಾಕ್ ಅಂತಕ್ಕಂಥದ್ದು. ಓಕೆನಾ? ರೈಟ್. ಹೆಣ್ಣು ಕೋಳಿಗೆ ನಾವು ಏನಂತ ಕರಿತೀವಿ ಅಂದರೆ ಹೆನ್ ಅಂತಕ್ಕಂಥದ್ದು. HEN ಹೆನ್. ಅದರಲ್ಲಿ ಹೆನ್ ಅಂತಕ್ಕಂಥದ್ದು ಇಲ್ಲಿ ಕನ್ನಡದಲ್ಲಿ ತೋರಿಸ್ತಾ ಇದ್ದೀನಿ. ಓಕೆ, ರೈಟ್. ಅದಾನಂತರ ಮಿಂಚುಳ್ಳಿಗೆ ನಾವೇನಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಅಂತ ಕಿಂಗ್ ಫಿಶರ್ ಅಂತ ಕರಿತೇವೆ. KINGFISHER ಕಿಂಗ್ ಫಿಶರ್ ಅಂತ ಕರಿತೇವೆ. ಓಕೆ. ಇಲ್ಲಿಗೆ ನಿಮಗೆ ಕನ್ನಡದಲ್ಲಿ ತೋರಿಸ್ತೇನೆ, ಕಿಂಗ್ ಫಿಶರ್ ಅಂತಕ್ಕಂಥದ್ದು. ಓಕೆ, ರೈಟ್. ಅದಾದ ನಂತರ ಕಿಂಗ್ ಫಿಶರ್. ಓಕೆ. ಅದಾದ ನಂತರ ನೋಡಿ ಪಿಕಿಲಕ್ಕಿ ಅಂತ ಕರಿತೀವಿ. ಪಿಕಿಲಕ್ಕಿ ಅಂತ ಇಂಗ್ಲೀಷ್ನಲ್ಲಿ ನಾವೇನಂತ ಕರಿತೀವಿ ಅಂದರೆ ನೈಟಿಂಗೇಲ್ ಅಂತ ಕರಿತೇವೆ. NIGHTINGALE ನೈಟಿಂಗೇಲ್. ಇಲ್ಲಿ ನಿಮಗೆ ಕನ್ನಡದಲ್ಲಿ ತೋರಿಸ್ತಾ ಇದೆ ನೋಡಿ, ನೈಟಿಂಗೇಲ್. ಓಕೆ, ಸರಿ. ಅದ ನಂತರ
ಗೂಬಿಗೆ ನಾವೇನಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಅಂದ್ರಿಗಿನ ಔಲ್. ಔಲ್ ಇಲ್ಲಿ ಕನ್ನಡದಲ್ಲಿ ತೋರಿಸ್ತಾ ಇಲ್ಲಿ ಔಲ್ ಅಂತಕ್ಕಂಥದ್ದು. ಓಕೆ, ಉಷ್ಟ್ರ ಪಕ್ಷಿ. ಉಷ್ಟ್ರ ಪಕ್ಷಿ ನಾವೇನಂತ ಕರಿತೀವಿ ಅಂತಂದ್ರಿನ ಆಸ್ಟ್ರಿಚ್ ಅಂತ ಕರಿತೇವೆ. ಆಸ್ಟ್ರಿಚ್, OSTRICH ಈ ಕನ್ನಡದಲ್ಲಿ ನೋಡಿ ಆಸ್ಟ್ರಿಚ್ ಅಂತಕ್ಕಂಥದ್ದು. ರೈಟ್. ಅಂದ್ರೆ ಕೌಜುಗನ ಹಕ್ಕಿ. ಕೌಜುಗನ ಹಕ್ಕಿ ನಾವೇನಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಅಂದ್ರಿಗಿನ PARTRIDGE ಪ್ಯಾಟ್ರಿಡ್ಜ್. ಪ್ಯಾಟ್ರಿಡ್ಜ್ ಇಲ್ಲಿ ಕನ್ನಡದಲ್ಲಿ ತೋರಿಸ್ತೇವೆ ನೋಡಿ ಪ್ಯಾಟ್ರಿಡ್ಜ್. ಓಕೆ, ಪ್ಯಾಟ್ರಿಡ್ಜ್ ಅಂತಕ್ಕಂಥದ್ದು. ನವಿಲು. ನವಿಲಿಗೆ ಏನಂತ ಕರಿತೀವಿ ನಾವು ಇಂಗ್ಲೀಷ್ನಲ್ಲಿ ಅಂತಗಿನ ಪಿಕಾಕ್. PACOCK ಪಿಕಾಕ್. ಇಲ್ಲಿ ನಿಮಗೆ ಕನ್ನಡದಲ್ಲಿ ತೋರಿಸ್ತೇನೆ ಪಿಕಾಕ್. ಓಕೆ, ಹೆಣ್ಣು ನವಿಲು. ಅದೇ ಹೆಣ್ಣು ನವಿಲು ನಾವು ಏನಂತ ಕರಿತೇವೆ ಹಾಗಾದರೆ ಅಂದ್ರಿನ ಪಿಹೆನ್. ಪಿಹೆನ್ ಅಂತ ಕರಿತೇವೆ. PAHEN ಪಿಹೆನ್. ಕನ್ನಡದಲ್ಲಿ ಪಿಹೆನ್ ಅಂತಕ್ಕಂಥದ್ದು. ಗಿಣಿ. ಗಿಣಿ ನಾವೇನಂತ ಕರಿತೀವಿ ಅಂದ್ರಿನ ಪ್ಯಾರೆಟ್. PARROT ಪ್ಯಾರೆಟ್. ಇಲ್ಲಿ ಕನ್ನಡದಲ್ಲಿ ಪ್ಯಾರೆಟ್ ಅಂತಕ್ಕಂಥದ್ದು. ಓಕೆ, ಗುಬ್ಬಚ್ಚಿ. ಗುಬ್ಬಚ್ಚಿ ನೋಡಿ, ಗುಬ್ಬಚ್ಚಿಗೆ ನಾವೇನಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಅಂದರೆ ಸ್ಪ್ಯಾರೋ. SPARROW SPARROW ಸ್ಪ್ಯಾರೋ. ಅದೇ ಕನ್ನಡದಲ್ಲಿ ಸ್ಪ್ಯಾರೋ. ಓಕೆ, ಮರಕುಟಿಕ. ಮರಕುಟಿಕ ಅಂದರೆ ವುಡ್ ಪಿಕ್ಕರ್ ಅಂತ ಕರಿತೇವೆ. ವುಡ್ ಪಿಕ್ಕರ್ ಅದೇ ಕನ್ನಡದಲ್ಲಿ ನೋಡಿ ಇಲ್ಲಿ ವುಡ್ ಪಿಕ್ಕರ್ ಸ್ಪೆಲ್ಲಿಂಗ್ ನೋಡಿ WOODPECKER ವುಡ್ ಪಿಕ್ಕರ್. ಕನ್ನಡದಲ್ಲಿ ವುಡ್ ಪಿಕ್ಕರ್ ಅಂತಕ್ಕಂಥದ್ದಲ್ಲಿ ಬರೀತಾ ಇದ್ದೀನಿ. ಓಕೆ, ರೈಟ್. ರಣಹದ್ದು. ರಣಹದ್ದು ಅಂತಂದರೆ ಇಂಗ್ಲೀಷ್ನಲ್ಲಿ ವಲ್ಚರ್ ಅಂತ ಕರಿತೇವೆ. ವಲ್ಚರ್. VULTURE ವಲ್ಚರ್ ಅಂತಕ್ಕಂಥದ್ದು. ಕನ್ನಡದಲ್ಲಿ ವಲ್ಚರ್ ಅಂತಕ್ಕಂಥದ್ದು ತಿಳಿಸ್ತಾ ಇದ್ದೀನಿ. ಗೀಜಗ. ಗೀಜಗನ ಹಕ್ಕಿ ಅಂತ ಕರಿತೇವೆ. ಅದನ್ನ ಇಂಗ್ಲೀಷ್ನಲ್ಲಿ ವೀಬರ್ ಬರ್ಡ್ ಅಂತ ಕರಿತೇವೆ. WEABER ವೀಬರ್ ಬರ್ಡ್. BIRD ವೀಬರ್ ಬರ್ಡ್. ಇಲ್ಲಿ ಕನ್ನಡದಲ್ಲಿ ಬರ್ತದೆ ನೋಡಿ ವೀಬರ್ ಬರ್ಡ್ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಇಷ್ಟೆಲ್ಲ ಒಂದು ಬರ್ಡ್ಸ್ ಹೆಸರುಗಳನ್ನು ಕಲ್ತ್ರಲ್ಲ. ಹಾಗಾದರೆ ನಾನು ಹಿಂಗೆ ಕ್ವಶನ್ ಕೊಡ್ತೇನೆ, ಕನ್ನಡದಲ್ಲಿ ಹೇಳ್ತಾನೆ, ಇಂಗ್ಲೀಷ್ನಲ್ಲಿ ಏನಂತ ಅಂತಕ್ಕಂಥದ್ದು ಕಾನ್ಸ್ಟಲ್ಲಿ ಕಾಮೆಂಟ್ ಮಾಡಿ. ಓಕೆ, ಹುಂಜ, ಪಾರಿವಾಳ, ಗೂಬೆ, ಗಿಳಿ, ಇವನ್ನ ಇಂಗ್ಲೀಷ್ನಲ್ಲಿ ಏನಂತ ಕಾನ್ಸ್ಟಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ. ಹಾಗಾದರೆ ಈ ಒಂದು ವಿಡಿಯೋ ಇಷ್ಟವಾಯ್ತಾ? ಲೈಕ್ ಮಾಡಿ, ಹೆಚ್ಚು ಶೇರ್ ಮಾಡಿ, ವಿಷಯ ಇನ್ನೊಬ್ಬರಿಗೆ ತಿಳಿಲಿಕ್ಕೆ ಸಾಧ್ಯ ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.